ಇಸ್ ಬೆಂಗಳೂರ್ ಸಿಟಿ ಯೂನಿವರ್ಸಿಟಿಗೆ ಮೊನ್ನೆ ಮೊನ್ನೆ ಆಯ್ತು 2024 ಬೆಂಗಳೂರು ಯೂನಿವರ್ಸಿಟಿಗೆ ಎಕ್ಸಾಮ್ ಆಗುತ್ತೆ. ಅವ್ರಿಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ನಲ್ಲಿ 2024 ಬಿಯು ಕ್ವಶನ್ ನಂಬರ್ 9 ಎಷ್ಟು ಮಾರ್ಕ್ಸ್ ಇದೋ 12 ಮಾರ್ಕ್ಸ್. ಓಕೆನಾ, ಹೇಗಿದೆ ನೋಡೋಣ. ಮಿಸಸ್ ಶರ್ಮಿಲಾ ಇಸ್ ದ ಓನರ್ ಆಫ್ ಹೌಸ್ ಪ್ರಾಪರ್ಟಿ ಮುಂಬೈ. ಹರ್ ಪ್ರಾಪರ್ಟಿ ಇನ್ಕಮ್ ಡೀಟೇಲ್ಸ್ ಆರ್ ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ 2022-23. ಇಲ್ಲಿ ಎರಡು ಮನೆ ಇದೆ. ಎರಡು ಮನೆಯನ್ನು ನೇಚರ್ ಆಫ್ ಯೂಸ್ ಲೆಟ್ ಔಟ್ ಪ್ರಾಪರ್ಟಿ, ಲೆಟ್ ಔಟ್ ಪ್ರಾಪರ್ಟಿ ಅಂತ ಕೊಟ್ಟಿದ್ದಾರೆ. ಮುನ್ಸಿಪಲ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಫೇರ್ ರೆಂಟಲ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಆನ್ಯುವಲ್ ರೆಂಟ್ ಕೊಟ್ಟಿದ್ದಾರೆ, ಸ್ಟ್ಯಾಂಡರ್ಡ್ ರೆಂಟ್ ಕೊಟ್ಟಿದ್ದಾರೆ. ನೋಡಿ, ನಾಲ್ಕು ವ್ಯಾಲ್ಯೂಸ್ ಕೊಟ್ರೆ ವಿ ಹ್ಯಾವ್ ಟು ಫಾಲೋ ವಿತ್ ದ ಸ್ಟೆಪ್ ನಂಬರ್ 1, 2, 3 ಮಾಡಲೇಬೇಕು. ಆಮೇಲೆ ಏನೇನ್ ಕೊಟ್ಟಿದ್ದಾನೆ, ಅನ್ರಿಯಲೈಸ್ ರೆಂಟ್ ಕೊಟ್ಟಿದ್ದಾನೆ, ವೇಕೆನ್ಸಿ ಪೀರಿಯಡ್ ರೆಂಟ್ ಕೊಟ್ಟಿದ್ದಾನೆ, ರಿಪೇರ್ ಅಂತ ಕೊಟ್ಟಿದ್ದಾನೆ, ಎಲ್ಲೂ ತಗೊಳ್ಳೋದಿಲ್ಲ ರಿಪೇರ್. ಹಾಗೆ ಮುನ್ಸಿಪಲ್ ಟ್ಯಾಕ್ಸಸ್ ಪೇಯ್ಡ್ ಬೈ ದ ಟೆನೆಂಟ್, ಅದನ್ನ ತಗೊಳ್ತೀರಾ? ಮುನ್ಸಿಪಲ್ ಟ್ಯಾಕ್ಸಸ್ ತಗೊಳ್ಳಲ್ಲ. ಇಂಟ್ರೆಸ್ಟ್ ಆನ್ ಲೋನ್ ತಗೊಳ್ತೀವಿ ಫಾರ್ ಕನ್ಸ್ಟ್ರಕ್ಷನ್ ಅಂತ. ಅನ್ರಿಯಲೈಸ್ ರೆಂಟ್ ಅಲೌಡ್ ಇನ್ ದ ಇಯರ್ 2021-22 ರೆಕವರ್ ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ 2022-23 4,000 ಫಸ್ಟ್ ಹೌಸ್ ಇದೆ. ದಯವಿಟ್ಟು ಈ ಪಾಯಿಂಟ್ ನ ಹೆಂಗ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಓಕೆನಾ, ಈಗ ಫಸ್ಟ್ ನಾವು ಈ ಲೆವೆಲ್ ವರ್ಗು ಮಾಡ್ಕೊಂಡ್ಬಿಡೋಣ. ಯಾವ ಲೆವೆಲ್ ವರ್ಗು? ಗ್ರಾಸ್ ಆನ್ಯುವಲ್ ವ್ಯಾಲ್ಯೂ ವರ್ಗು ಮಾಡ್ಕೊಂಡ. ಫಸ್ಟ್ ಹೌಸ್ ನಂಬರ್ 1 ಕಂಪ್ಯೂಟೇಷನ್ ಆಫ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಆಗ್ಬೋದಾ? ಒಂದು ಮತ್ತೆ ಎರಡು. ಹೌಸ್ ನಂಬರ್ 1, ಹೌಸ್ ನಂಬರ್ 2 ಎರಡು ಕೂಡ ರೆಂಟಲ್ ಪ್ರಾಪರ್ಟೀಸ್, ಕರೆಕ್ಟಾ? ಫೇರ್ ರೆಂಟ್ ಎಷ್ಟಿದ್ಯಪ್ಪ ಫೇರ್ ರೆಂಟ್? ಹೌಸ್ ಒಂದು 25,000 ಅಂಡ್ 28,000. ಮುನ್ಸಿಪಲ್ ರೆಂಟ್ 24,000 30,000. ಇವೆರಡರಲ್ಲಿ ಯಾವ್ದಪ್ಪ ಜಾಸ್ತಿ ಇದೆ ಅಂದ್ರೆ, ಮೊದಲನೇದು ಫೇರ್ ರೆಂಟ್ ಜಾಸ್ತಿ ಇದೆ, ಎರಡನೇ ಮನೆದು ಮುನ್ಸಿಪಲ್ ರೆಂಟ್ ಜಾಸ್ತಿ ಇದೆ. ಕರೆಕ್ಟ್ ಏನಪ್ಪ ಸರ್? ಇದಕ್ಕೆ ಸ್ಟ್ಯಾಂಡರ್ಡ್ ರೆಂಟ್ ಕಂಪೇರ್ ಮಾಡಬೇಕು. ಸ್ಟ್ಯಾಂಡರ್ಡ್ ರೆಂಟ್ 22,000 25,000, ಕರೆಕ್ಟಾ? ಇವೆರಡರಲ್ಲಿ ಯಾವ್ದಪ್ಪ ಕಡಿಮೆ ಇದೆ? 22,000 ಇದರಲ್ಲಿ, 25,000 ಇದರಲ್ಲಿ, ಕರೆಕ್ಟಾ? ನೆಕ್ಸ್ಟ್ ಆನ್ಯುವಲ್ ರೆಂಟ್ ಮಾಡಬೇಕು. ಅವನು ಏನ್ ಹೇಳ್ತಾ ಇದ್ದಾನೆ, ಆನ್ಯುವಲ್ ರೆಂಟ್ 36,000 ಇದೆ, 48,000 ಇದೆ. ನೋಡಿ, ಹೌಸ್ ನಂಬರ್ 1 ಅಲ್ಲಿ 36,000 ಇದೆ, ಹಾಗೆ 48,000 ಹೌಸ್ 2 ನಲ್ಲಿ ಇದೆ, ಕರೆಕ್ಟ್ ಏನ್ರಿ? ಅನ್ರಿಯಲೈಸ್ ರೆಂಟ್ ಎಷ್ಟಿದೆ ಅಂತಪ್ಪ? ಅನ್ರಿಯಲೈಸ್ ರೆಂಟ್ ಫಸ್ಟ್ ಮನೆಯಲ್ಲಿ 2,000 ಇದೆ, ಎರಡನೇ ಮನೆಯಲ್ಲಿ ಏನು ಇಲ್ಲ, ಕರೆಕ್ಟಾ? ಹಾಗಾದ್ರೆ ನಮಗೆ ಮೊದಲನೇ ಮನೆಯಲ್ಲಿ 34,000, ಎರಡನೇ ಮನೆಯಲ್ಲಿ 48,000, ಇವೆರಡರಲ್ಲಿ ಯಾವ್ದಪ್ಪ ಜಾಸ್ತಿ ಇದೆ? 34,000 ಇದೆ, ಇದರಲ್ಲಿ 48,000 ಇದೆ, ಕರೆಕ್ಟಾ? ಅನ್ರಿಯಲೈಸ್ ರೆಂಟ್ ಬೇರೆ ಇದೆ, ಕರೆಕ್ಟಾ? ಇದರಲ್ಲಿ ಅನ್ರಿಯಲೈಸ್ ರೆಂಟ್ ಅಲ್ಲ, ವೇಕೆನ್ಸಿ ಪೀರಿಯಡ್, ವೇಕೆನ್ಸಿ ಪೀರಿಯಡ್, ವೇಕೆನ್ಸಿ ಪೀರಿಯಡ್ ರೆಂಟ್ ಯಾವ ಮನೆಯಲ್ಲಿದೆ ಅಂತ? ವೇಕೆನ್ಸಿ ಪೀರಿಯಡ್ ಎರಡನೇ ಮನೆಗಿದೆ. ಎಷ್ಟು ತಿಂಗಳಿದೆ ಅಂತ? ಒಂದು ತಿಂಗಳಿದೆ. ಒಂದ್ ತಿಂಗಳಿಗೆ ಬಾಡಿಗೆ ಎಷ್ಟು ಗೊತ್ತಿಲ್ಲ, ಗೊತ್ತಿದ್ಯಾ? ಈಗ ಎರಡನೇ ಮನೆಯದು, ಎರಡನೇ ಮನೆದು 48,000, 12 ತಿಂಗಳಿಗಾದ್ರೆ ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ? 4,000 ಅನ್ರಿಯಲೈಸ್ ರೆಂಟ್ ನ ಮೈನಸ್ ಮಾಡಿದ್ವಿ. ಆಗ ಇದು 44,000, ಇದನ್ನ 34,000 ಅಂತ ಹೇಳಿ, ಕ್ಲಿಯರಾ? ಇದನ್ನ ಗ್ರಾಸ್ ಆನ್ಯುವಲ್ ವ್ಯಾಲ್ಯೂ ಅಂತ ದಯವಿಟ್ಟು ಕರೆಯಕ್ ಹೋಗ್ಬೇಡಿ. ಕಾರಣ ಏನು ಅಂದ್ರೆ, ಲಾಸ್ಟ್ ಪಾಯಿಂಟ್ ನೋಡಿ, ಓದ್ ವರ್ಷದ್ದು ಅದ್ರ ಓದ್ ವರ್ಷದ್ದು ಅನ್ರಿಯಲೈಸ್ ರೆಂಟ್ ಆಗಿತ್ತಂತೆ. ಓದ್ ವರ್ಷ 4,000 ರೂಪಾಯಿ ಬಾಡಿಗೆ ಕೊಡದಂಗೆ ಒಬ್ಬನ ಓಡೋಗ್ ಬಿಟ್ಟಿದ್ದ, ಮೊದಲನೇ ಮನೆದು ಬಾಡಿಗೆ ಕೊಡದಂಗೆ ಓಡೋಗ್ ಬಿಟ್ಟಿದ್ದ. ಆ ಓಡೋಗಿರೋ ವ್ಯಕ್ತಿ ಬಂದು ಈ ವರ್ಷ ಏನ್ ಮಾಡ್ತಾ ಇದ್ದಾನೆ, ತಗೊಳ್ಳಿ ಸಾರ್ ಅಂತ ಹೇಳಿ ವಾಪಸ್ ಕೊಟ್ಬಿಡ್ತಾ ಇದ್ದಾನೆ. ಹೌದಾ? ವಾಪಸ್ ಕೊಟ್ಟಾಗ ಇಲ್ಲಿ ನಾವು ಅನ್ರಿಯಲೈಸ್ ರೆಂಟ್ ಏನಿದು, ಅನ್ರಿಯಲೈಸ್ ರೆಂಟ್ ರೆಕವರ್ಡ್ ಎಷ್ಟು 4,000 ಫಸ್ಟ್ ಮನೆ ಮಾತ್ರ ಆಡ್ ಮಾಡಿ ಬರೋದನ್ನ ಗ್ರಾಸ್ ಆನ್ಯುವಲ್ ವ್ಯಾಲ್ಯೂ ಅಂತ ಕರೀವಿ. ಅರ್ಥ ಆಗ್ತಿದ್ಯಾ? ಇದನ್ನೇನಂತ ಹೇಳ್ಬೇಕು, ಗ್ರಾಸ್ ಆನ್ಯುವಲ್ ವ್ಯಾಲ್ಯೂ.
ಇದಕ್ಕೆ ನಾವು ಮುನ್ಸಿಪಲ್ ರೆಂಟಲ್ ವ್ಯಾಲ್ಯೂನ ಮುನ್ಸಿಪಲ್ ಟ್ಯಾಕ್ಸಸ್ ಪೇಡ್ ಬೈ ಓನರ್ ನ ಮೈನಸ್ ಮಾಡ ಕೊಟ್ಟಿದ್ದಾನೆ ಯಾರಾದ್ರೂ? ಇಲ್ಲ ಸರ್, ಟೆನೆಂಟ್ ಕೊಟ್ಟಿದ್ದಾನೆ. ಇಲ್ಲಿ ಟೆನೆಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಮೊದಲನೇ ಮನೆಗೂ ಟೆನೆಂಟ್, ಎರಡನೇ ಮನೆಗೂ ಟೆನೆಂಟ್, ಹೌದಾ? ಹಾಗಾದ್ರೆ ನಮಗೆ ನೆಟ್ ಆನ್ಯುಯಲ್ ವ್ಯಾಲ್ಯೂ 38,000 ಹಾಗೆ 44,000 ಬರ್ತೇನಪ್ಪ. ಈ ನೆಟ್ ಆನ್ಯುಯಲ್ ವ್ಯಾಲ್ಯೂಗೆ ಇದು ಹೇಳಿರ್ಲಿಲ್ಲಲ್ವಾ, ಈಗ ಜ್ಞಾಪಕ ಇಟ್ಕೊಳ್ಳಿ. ಇದಕ್ಕೆ ಡಿಡಕ್ಷನ್ ಅಂಡರ್ ಸೆಕ್ಷನ್ 24 ಅಂತ ಕೊಡಬೇಕಾಗುತ್ತೆ. ಏನ್ ಸರ್ ಇದು ಡಿಡಕ್ಷನ್ ಅಂದ್ರೆ, ಮೊದಲನೇ ಡಿಡಕ್ಷನ್ ಸ್ಟ್ಯಾಂಡರ್ಡ್ ರೆಂಟ್ ಕೊಡಬೇಕಾಗುತ್ತೆ. ಏನದು? ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೊಡಬೇಕಾಗುತ್ತೆ. ಎಷ್ಟು ಕೊಡಬೇಕಾಗುತ್ತೆ ಅಂದ್ರೆ 30% ಆಫ್ ನೆಟ್ ಆನ್ಯುಯಲ್ ವ್ಯಾಲ್ಯೂ ಕೊಡಬೇಕು. ಅಂದ್ರೆ ನೆಟ್ ಆನ್ಯುಯಲ್ ವ್ಯಾಲ್ಯೂ ಎಷ್ಟಿದೆ ಅದರ ಮೇಲೆ 30%, ಎಷ್ಟು ಬರುತ್ತೆ? 9,400. ಕರೆಕ್ಟ್ ಏನಪ್ಪ? ಹದಿಮೂರು ಸಾವಿರದ ಇನ್ನೂರು. ಹಾಗೆ ಇನ್ನೊಂದು ಡಿಡಕ್ಷನ್ ಕೊಡ್ತೀವಿ. ಏನದು ಅಂದ್ರೆ ಇಂಟ್ರೆಸ್ಟ್ ಆನ್ ಲೋನ್. ನೋಡಿ, ಲೋನ್ ಕನ್ಸ್ಟ್ರಕ್ಷನ್ ಗೆ, ಪರ್ಚೇಸಸ್ ಗೆ, ರಿಪೇರ್ ಗೆ, ರಿನಿವಲ್ ಗೆ, ರೀಕನ್ಸ್ಟ್ರಕ್ಷನ್ ಗೆ ತಗೊಂಡಿದ್ರೆ ಮಾತ್ರ ಇಂಟ್ರೆಸ್ಟ್ ಆನ್ ಲೋನ್ ಡಿಡಕ್ಷನ್ ಸಿಗುತ್ತೆ. ಈ ಪ್ರಾಬ್ಲಮ್ ನಲ್ಲಿ ಇಂಟ್ರೆಸ್ಟ್ ಕನ್ಸ್ಟ್ರಕ್ಷನ್ ಗೆ ಅಂತ ತಗೊಂಡಿರೋದು, ಮೊದಲನೇ ಮನೆನ ರಿಪೇರ್ಗೆ ಅಂತ ತಗೊಂಡಿದ್ದ ಅದನ್ನು ಕೊಡ್ತೀವಿ, ಎರಡನೇ ಮನೆಗೆ ಕನ್ಸ್ಟ್ರಕ್ಷನ್ ಗೆ ಅಂತ ತಗೊಂಡಿದ್ದ ಅದನ್ನು ಕೊಡ್ತೀವಿ, ಮೈನಸ್ ಮಾಡಿ ಇವೆರಡನ್ನು ಬರೋದನ್ನ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ. ನೋಡಿ, 38,000 16,400 21,600 44,000 16,200 ಹೋದ್ರೆ ಎಷ್ಟು ಬರುತ್ತೆ? 800. ಸರ್ ಇಷ್ಟು ಮಾಡಿದ್ರೆ 12 marks ಸರ್. ಎಷ್ಟು ಮಾರ್ಕ್ಸ್? 12 marks. ಬಟ್ ಈ ಪಾಯಿಂಟ್ ಅಲ್ಲಿ ಪವನ್ ಕೇಳಿಸ್ಕೋ, ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಅನ್ರಿಯಲೈಸ್ ರೆಂಟ್ ರಿಕವರಿ ಆದಾಗ ಓಕೆನಾ, ಗ್ರಾಸ್ ಆನ್ಯುಯಲ್ ವ್ಯಾಲ್ಯೂ ಬರೋಕ್ ಮುಂಚೆನೆ ಅದನ್ನ ಆಡ್ ಮಾಡ್ಬಿಡ್ಬೇಕು, ಬರೋದನ್ನ ಗ್ರಾಸ್ ಆನ್ಯುಯಲ್ ವ್ಯಾಲ್ಯೂ ಅಂತ ಕರೀತೀವಿ. ಅರ್ಥ ಆಯ್ತಾ ಎಲ್ಲರಿಗೂ? ಪಕ್ಕ ಅರ್ಥ ಆಯ್ತಾ? ವೆರಿ ಗುಡ್. ಈಗ ಫೋಟೋ ತಗೋ.